ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನೆಗಳು. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 7 ಜ್ಞಾನ ವಿಜ್ಞಾನ ಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 7. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಅರ್ಥ: ಧನಂಜಯ, ನನ್ನನ್ನು ಮೀರಿ ಏನೂ ಇಲ್ಲ. ದಾರದಲ್ಲಿ ಪೋಣಿಸಿರುವ ಮಣಿಗಳಂತೆ ಎಲ್ಲ ವಸ್ತುಗಳೂ ನನ್ನನ್ನು ಆಧರಿಸಿಕೊಂಡಿವೆ. ಶ್ಲೋಕ 8. ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿಸೂರ್ಯಯೋ ಪ್ರಣವಃ ಸರ್ವವೇದೇಷು ಶಬ್ದಃ ಖೇ ಪೌರುಷಂ ಋಷು. ಅರ್ಥ: ಕೌಂತೆಯ, ನೀರಿನಲ್ಲಿರುವ ರುಚಿಯು ನಾನು ಮತ್ತು ಸೂರ್ಯ ಚಂದ್ರರ ಬೆಳಕು ನಾನು. ಎಲ್ಲ ವೇದಗಳಲ್ಲಿ ಕಂಡುಬರುವ ಓಂಕಾರವೂ ನಾನು, ಅಂತರಿಕ್ಷದಲ್ಲಿನ ಶಬ್ದವೂ ನಾನು ಮತ್ತು ನರರಲ್ಲಿ ಪೌರುಷತ್ವವೂ ನಾನು. ಶ್ಲೋಕ 9. ಪುಣ್ಯೋ ಗಂಧಃ ಪೃಥಿವ್ಯಾಂ ಚ ತೇಜಶ್ಚಾಸ್ಮಿ ವಿಭಾವಸೌ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು. ಅರ್ಥ: ಭೂಮಿಯಿಂದ ಬರುವ ಪರಿಶುದ್ಧ ಸುಗಂಧ ನಾನು, ಅಗ್ನಿಯಲ್ಲಿರುವ ತೇಜಸ್ಸು ನಾನು, ಎಲ್ಲ ಜೀವಿಗಳ ಜೀವ ನಾನು ಮತ್ತು ತಪಸ್ವಿಗಳ ತಪಸ್ಸು ನಾನು. ಶ್ಲೋಕ 10. ಬೀಜಂ ಮಾಂ ಸರ್ವಭೂತಾನಾಂ ವಿದ್ಧಿ ಪಾರ್ಥ ಸನಾತನಂ ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ. ಅರ್ಥ: ಪಾರ್ಥ, ಎಲ್ಲ ಜೀವಿಗಳ ಮೂಲ ಕಾರಣ ನಾನು ಎಂಬುದನ್ನು ತಿಳಿದುಕೋ. ಜ್ಞಾನಿಗಳಲ್ಲಿರುವ ಅರಿವು ನಾನು ಮತ್ತು ತೇಜಸ್ವಿಗಳಲ್ಲಿರುವ ತೇಜಸ್ಸೂ ನಾನು. ಶ್ಲೋಕ 11. ಬಲಂ ಬಲವತಾಂ ಚಾಹಂ ಕಾಮರಾಗವಿವರ್ಜಿತಂ ಧರ್ಮ ವಿರುದ್ಧೋ ಭೂತೇಷು ಕಾಮೇಸ್ಮಿ ಭರತವರ್ಷಭ. ಅರ್ಥ: ಕಾಮ ಮತ್ತು ಮೋಹಗಳನ್ನು ವರ್ಜಿಸಿದ ಬಲಾಢ್ಯರಲ್ಲಿರುವ ಬಲವೂ ನಾನು, ಧರ್ಮದ ಆದೇಶಗಳನ್ನು ಉಲ್ಲಂಘಿಸದೆ ಸಂತತಿಯನ್ನು ಬಯಸುವ ಜೀವಾತ್ಮರಲ್ಲಿನ ಕಾಮವೂ ನಾನು. ಶ್ಲೋಕ 12. ಯೇ ಚೈವ ಸಾತ್ವಿಕ ಭಾವ ರಾಜಸಾಸ್ತಮಶ್ಚಯೋ ಮತ್ತ ಏವೇತಿ ತಾನ್ ವಿದ್ಧಿ ನತ್ವಹಂ ತೇಷು ತೇ ಮಯಿ. ಅರ್ಥ: ಸತ್ವ, ರಜ ಮತ್ತು ತಮೋ ಗುಣಗಳಿಂದ ಉತ್ಪತ್ತಿಯಾದ ಎಲ್ಲ ವಸ್ತುಗಳು ನನ್ನಿಂದಲೇ ಉಂಟಾಗಿವೆ ಎಂದು ತಿಳಿ. ಆದಾಗ್ಯೂ ನಾನು ಅವುಗಳೊಳಗಿಲ್ಲ, ಆದರೆ ಅವೆಲ್ಲವೂ ನನ್ನೊಳಗಿವೆ. ಶ್ಲೋಕ 13. ತ್ರಿಭುರ್ಗುಣಮುಮೈರ್ಭಾವೈರಭಿಃ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯಃ ಪರಮವ್ಯಯಂ. ಅರ್ಥ: ಇಡೀ ಜಗತ್ತು ಪ್ರಕೃತಿಯ ಈ 3 ಗುಣಗಳಿಂದಾಗಿ ಭ್ರಾಮಕವಾಗಿದೆ. ಹಾಗಾಗಿ ಯಾರೂ ನನ್ನನ್ನು ಅರ್ಥೈಸಿಕೊಳ್ಳಲಾರರು, ಏಕೆಂದರೆ ನಾನು ಈ ಗುಣಗಳಿಗೆ ಅತೀತನು ಮತ್ತು ಬದಲಾಗದಿರುವವನು. ಮುಂದಿನ ಭಾಗದಲ್ಲಿ ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 7 ಜ್ಞಾನ ವಿಜ್ಞಾನ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.